ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನು ಇವತ್ತು ಬ್ರಹ್ಮಾವರ ದಾಟಿ ಮಾಬುಕಳ ಬ್ರಿಡ್ಜಿಂದ ಎಡಕ್ಕೆ ಬಂದಿದ್ದೇನೆ. ಇಲ್ಲೊಂದು ವಿಶೇಷ ಇದೆ ನೋಡಿ. ಈ ಭಾಗದಲ್ಲಿ ಸೀತಾ ನದಿ ಮತ್ತು ಸುವರ್ಣ ನದಿ ಒಟ್ಟಾಗುವ ಪ್ರದೇಶ. ಇಲ್ಲಿ ಸುಮಾರು 40 ಹೆಚ್ಚು ದ್ವೀಪಗಳಿವೆ. ಕೆಲವೊಂದು ದ್ವೀಪಗಳಿಗೆ ಸೇತುವೆ ಇದೆ, ಹ್ಯಾಂಗಿಂಗ್ ಬ್ರಿಡ್ಜ್ ಇದೆ, ಆದರೆ ಮತ್ತೆ ಕೆಲವಕ್ಕೆ ಕೇವಲ ದೋಣಿಯ. ಇಲ್ಲೊಂದು ಕುದ್ರು ಇದೆ. ಆ ಕುದ್ರುವಿಗೆ ದೋಣಿಯ ಮೂಲಕನೇ ಹೋಗಬೇಕು. ಆ ದೋಣಿಯನ್ನು ಚಲಾಯಿಸುವವರು ಒಬ್ಬ ಹುಡುಗ, 7ನೇ ಕ್ಲಾಸ್ನ ಹುಡುಗ. ಬನ್ನಿ ಅವರನ್ನು ಪರಿಚಯ ಮಾಡೋಣ. ಅದಕ್ಕಿಂತ ಮುಖ್ಯವಾಗಿ ನನ್ನನ್ನು ಇಲ್ಲಿ ಕರೆದವರು ಆ ಉಡುಪಿಯ ಕಂಡೀರದ ವೀಡಿಯೋಗಳನ್ನು ನೋಡಿಕೊಂಡು, ಬರವಣಿಗೆಯನ್ನು ನೋಡಿಕೊಂಡು ಇಲ್ಲಿಗೊಮ್ಮೆ ಬರಬಹುದಾ ಅಂತ ಕೇಳಿದವರು ಒಂದು ಟೀಚರು. ಆ ಟೀಚರ್ ಜೊತೆಗೆ ನನ್ನ ಇಬ್ಬರು ಸ್ಟೂಡೆಂಟ್ಸ್ಗಳು ಕೂಡ ನನಗೆ ಜೊತೆಯಾಗಿದ್ದಾರೆ. ಬನ್ನಿ ಅವರ ಪರಿಚಯ ಮಾಡೋಣ. ಹೆಸರು ವಿಜಯಲಕ್ಷ್ಮಿ. ಯಾವ ಅವರ ಸ್ನೇಹಿತರು, ಅವರ ಪರಿಚಯದವರು ಕಾರ್ತಿಕ್, ನನ್ನ ವಿದ್ಯಾರ್ಥಿಯಾಗಿದ್ದವರು, ಜರ್ನಲಿಸಂ ವಿದ್ಯಾರ್ಥಿ MGM ಕಾಲೇಜಲ್ಲಿ. ಅದೇ ರೀತಿಯಾಗಿ ನನ್ನ ಇನ್ನೋರ್ವ ವಿದ್ಯಾರ್ಥಿ ಕಾರ್ತಿಕ್ನೇ ಕ್ಲಾಸ್ಮೇಟು ಪ್ರಜ್ವಲ್. ಸೊ ನಾವು 4 ಜನ ಸೇರಿಕೊಂಡು ಇವತ್ತು ಆ ದ್ವೀಪಕ್ಕೆ ಹೋಗ್ತೇವೆ. ನೋಡಿ ಇದೇ ಹುಡುಗ ನಮ್ಮ ದೋಣಿ ಅನಾವಿಕ. ಅದೀಗ ಯಾವ ಕುದ್ರು ನಿಮ್ಮ ಮನೆ ಇರೋದು? ಯಾವ ಕುದ್ರು? ನಿಮ್ ಬಾಳ್ಕುದ್ರು. ಬಾಳ್ಕುದ್ರು ಅಲ್ಲಿ ಮನೆ. ನಿಮ್ಗೆ ಆ ಕಡೆ ಹೋಗ್ಲಿಕ್ಕೆ ಯಾವ್ದೇ ಬ್ರಿಡ್ಜ್ ಅಥವಾ ರಸ್ತೆ ಏನೂ ಇಲ್ಲ, ನೀವು ದೋಣಿಯಲ್ಲೇ ಹೋಗ್ಬೇಕು ಅಲ್ವಾ? ನೀವು ಈಗ 8ನೇ ಕ್ಲಾಸು? 7th. ಇವರು ನಿಮ್ಮ ಸ್ನೇಹಿತರ ಅಣ್ಣ? ಹಾ ಹಾ ಹಾ. ನೀವು ಅದೇ ಶಾಲೆ ಮೇಡಮ್ನವರ ಶಾಲೆಗೆ? ಹಾ. ನೀವು ಯಾವ ಶಾಲೆ? ಹಾ ಹಾ ಹಾ. ನಿಮ್ಗೆ ಪ್ರತಿ ಏನ್ ಬೇಕಾದ್ರೂ ಕೂಡ ದೋಣಿಯಲ್ಲೇ ಹೋಗಿ ಬರಬೇಕು. ಹಾ. ಮತ್ತೆ ಇದು ಎಷ್ಟು ಮನೆಗಳಿವೆ ನಿಮ್ಮ ಬಾಳ್ಕುದ್ರಲ್ಲಿ? ಎಷ್ಟು ಮನೆ ಇದೆ? 8. ಹಾ ಹಾ ಹಾ. ಎಲ್ಲರೂ ಪ್ರತಿಯೊಬ್ಬರ ಹತ್ರ ಒಂದೊಂದು ದೋಣಿ ಇದೆಯಾ ಅಥವಾ ಒಂದೇ ದೋಣಿಯಲ್ಲಿ ಎಲ್ಲರೂ ಹೋಗ್ಬೇಕಾ? ಹಾ, ದೋಣಿ ಇದೆ. ಇದೆ ನಿಮ್ಮ ರೀತಿಯಲ್ಲೇ ಮಕ್ಕಳೇ ಎಲ್ಲ ದೋಣಿ ಎಲ್ಲ ಬಿಡ್ಕೊಂಡು ಹೋಗ್ತಾರ? ಹಾ. ಬನ್ನಿ ನಿಮ್ ದೋಣಿಯಲ್ಲಿ ನಿಮ್ಮ ಊರು ನೋಡುವ. ಬನ್ನಿ. ಇದೀಗ ಸೀತಾ ನದಿ, ಸ್ವಲ್ಪ ಮುಂದೆ ಹೋದ ಮೇಲೆ ಸುವರ್ಣ ನದಿ ಒಟ್ಟಾಕತ್ತೆ. ಬಾಳ್ಕುದ್ರಣ್ಣ ಇದು? ಕೂತ್ಕೊಳ್ತು, ಎಲ್ಲರೂ ಕೂತ್ಕೋತೀರ? ಈ ದೋಣಿಯಲ್ಲಿ ಒಮ್ಮೆ ಎಷ್ಟು ಜನ ವರೆಗೆ ಕೂತ್ಕೋಬಹುದು? 6-7 ಜನ. ನೋಡಿ 7ನೇ ಕ್ಲಾಸ್ನ ಹುಡುಗನೇ ನಮ್ಮನ್ನಿಂದು ದೋಣಿಯಲ್ಲಿ ಕರ್ಕೊಂಡು ಹೋಗ್ತಾರೆ. ನೋಡಿ ನಮ್ಗೆ ದೋಣಿ ಓಲಾಡುವಾಗ ಹೆದರಿಕೆ ಆದ್ರೂ ಕೂಡ ಈ ಹುಡುಗನಿಗೆ ಹೆದರಿಕೆ ಇಲ್ಲ. ಯಾಕಂದ್ರೆ ಅವ್ರಿಗೆ ಅದೊಂದು ಎಕ್ಸ್ಪೀರಿಯನ್ಸು. ನದಿ ದಡದಲ್ಲಿ ಈ ರೀತಿಯ ಅನುಭವಗಳು, ಧೈರ್ಯಗಳು ಬೇಕೇ ಬೇಕು ಅಲ್ವಾ? ನೀವು 8ನೇ ವಯಸ್ಸಿನಿಂದ ನೀವು ದೋಣಿಯನ್ನ ಚಲಾಯಿಸ್ಕೊಂಡು ಹೋಗ್ತಾ ಇದ್ದೀರಿ? 5ನೇ ಕ್ಲಾಸಿಂದಾನೆ. ಹಾ. ಈಗ ರಜೆ ಅಲ್ವಾ? ಇದೀಗ ಎಷ್ಟು ಅಡಿ ಇದೆ? ಇದು ಎಷ್ಟು ಇದೆ? ಕನಿಷ್ಠ ಈಗ ಒಂದು 10-12 ಅಡಿ ಆದ್ರೂ ಆಳ ಇದೆ. ಆಳದ ನದಿಯನ್ನ ನಾವೀಗ ದಾಟ್ತಾ ಇರೋದು ಈ 7ನೇ ಕ್ಲಾಸಿನ ಹುಡುಗನ ದೋಣಿಯಲ್ಲಿ. ನದಿ, ನೀರು, ಆಳ ಇದೆಲ್ಲ ಲೆಕ್ಕಾಚಾರಗಳನ್ನ
ಇವರು ಇಲ್ಲಿ ಹುಟ್ಟಿದ ಪ್ರತಿಯೊಬ್ಬರೂ ಕೂಡ ಅರ್ಥ ಮಾಡ್ಕೋತಾರೆ. ನನ್ನ ಹಿಂದೆ ಪ್ರಜ್ವಲ್ ನಿಂತಿದ್ದಾರೆ ನೋಡಿ. ನಾವೀಗ ಹೋಗ್ತಾ ಇರೋದು ಬಾಳ್ಕುದ್ರಿಗೆ. ನಿಮ್ಮ ಅಣ್ಣನ ದೋಣಿ ಬಿಡ್ತಾರ? ನಿಮ್ಗೆ ಯಾರು ಕಲ್ಸಿದ್ದು? ಅಜ್ಜ. ಅಜ್ಜ ಇದ್ದಾರ? ನಿಮ್ಗೆಲ್ಲ ಈಜು ಬರುತ್ತೆ? ಮಳೆಗಾಲದಲ್ಲೆಲ್ಲ ಇದೇನಾದ್ರೂ ಮುಳುಗಿದ್ದು ಅಂತದ್ದೇನಾದ್ರೂ ಇದೆ? ನಿಮ್ಮ ಮನೆ ನೀರು ಬರುತ್ತೆ? ಹಾ, ಮನೆವರೆಗೂ ಕೂಡ ಪ್ರತಿ ಮಳೆಗಾಲದಲ್ಲೂ ಹಾಗೇನಾ? ಹಾ. ನೀವು ಆಗ ಬೇರೆ ಕಡೆ ಏನಾದ್ರೂ ಹೋಗಿದ್ರ ಅಥವಾ ಮನೆಯಲ್ಲೇ ಇದ್ರ? ಮನೆಯಲ್ಲೇ ಇದ್ರಿ. ಅಂದ್ರೆ ಅದು ನಿಮ್ಗದು ಒಂದು ಏನು ಯಾವತ್ತು ಒಂದು ಅನುಭವನೇ ಅಲ್ವಾ? ಅಂದ್ರೆ ಅದರಿಂದ ಹೆದರಿಕೆ ಅಂತ ಏನು ಇಲ್ಲ. ನೀವು ಚಿಪ್ಪ ಹೆಕ್ಲಿಕ್ಕೂ ಹೋಗ್ತೀರಂತಲ್ವಾ? ಈ ರಜೆಯಲ್ಲೆಲ್ಲ ಏನೆಲ್ಲ ಮಾಡ್ತೀರಿ ನೀವೀಗ ಮನೇಲಿ ಕೂತು? ಹಾ, ಮೀನು ಕೂಡ ಹಿಡಿತೀರಲ್ವಾ? ಅಲ್ಲೊಬ್ರು ಕಾಯ್ತಾ ಇದ್ದಾರೆ. ಯಾರದು? ನೀವ್ ಎಷ್ಟ್ ಜನ ಮಕ್ಕಳು? ನಿಮ್ ಹೆಸರೇನು? ಶ್ರೀಧರ್. ನೋಡಿ ಅಲ್ಲಿ ಮೀನ್ ಹಾರಿದ್ದು. ಮೀನ್ ಹಾರೋದು ಅದು ಯಾವ ಮೀನು? ಮಾಲ್ ಮೀನ್ ಅಂತನಾ? ನೋಡಿ ದಡಕ್ ಬಂದ್ವಿ. ಇದರ ಅಣ್ಣ ದೋಣಿಯನ್ನ ನಡೆಸ್ಕೊಂಡು ಹೋಗ್ತಾರೆ. ಈಗ ಅವರ ಚಿಕ್ಕಮ್ಮನನ್ನ ದಡದ ಆ ಕಡೆ ಕರ್ಕೊಂಡು ಹೋಗ್ತಾರೆ. ನೋಡಿ, ನಾವು ಯಾವುದೇ ಕಾರಣಕ್ಕೂ ಬೇಸಿಗೆ ಶಿಬಿರಗಳ ವಿರೋಧಿ ಅಲ್ಲ. ಅಟ್ಲೀಸ್ಟ್ ಆ ಬೇಸಿಗೆ ಶಿಬಿರಗಳಿಂದಾದರೂ ಕೂಡ ಮಕ್ಕಳಿಗೆ ಏನಾದರೂ ಸಿಗ್ತಾ ಇದೆ. ಆದರೆ ಈ ಹಳ್ಳಿಗಳಲ್ಲಿ, ಈ ದ್ವೀಪಗಳಲ್ಲಿ ನೋಡಿ, ನಾವು ಯಾವ ಬೇಸಿಗೆ ಶಿಬಿರದಿಂದ ಯಾವ ಕಲೆಯನ್ನು, ಯಾವ ಸಾಹಸವನ್ನು, ಯಾವ ಧೈರ್ಯವನ್ನು ಮೂಡಿಸಬೇಕಂತಿದ್ದೇವೋ ಅದು ಸಹಜವಾಗಿ ಈ ಮಕ್ಕಳಿಗೆ ಕಲಿತಾರೆ. ಕನಿಷ್ಠ 15-20 ಅಡಿ ಆಳದ ನದಿ ಇದು. ಈ ಪರಿಸರದಲ್ಲೇ ಈ ಮಕ್ಕಳ ಜೊತೆಗೇನೆ ಇವತ್ತೊಂದು ಒಂದು ಒಂದು 2 ಗಂಟೆ ಆದರೂ ಕಳೆಯೋಣ. ಇಲ್ಲಿ ನೋಡಿ, ಪುರುಷರು ಮಹಿಳೆಯರೆನ್ನದೇ ಈ ಒಂದು ವಿದ್ಯೆ ಕಲಿಯಲೇಬೇಕಾಗತ್ತೆ.
ಅಣ್ಣ, ನೀವು ಮಳೆಗಾಲದಲ್ಲಿ ಏನು ಮಾಡ್ತೀರಿ? ಮಳೆಗಾಲದಲ್ಲಿ ತುಂಬ ರಭಸ ಇರುತ್ತಲ್ಲ, ಆವಾಗ ಏನು ಮಾಡ್ತೀರಿ? ಅದೇ ಅಂದರೆ ರಭಸಕ್ಕೇನು ಪ್ರಾಬ್ಲಮ್ ಆಗಲ್ಲ, ಆಗ ಇಬ್ಬಿಬ್ರು ಹೋಗ್ತೀರಲ್ಲ, ಆದರೆ ಆಗ ಭಯ ಏನೂ ಆಗಲ್ವಾ ಈಗಿನದಕ್ಕಿಂತ? ಹಾಂ, ಹೇಳ್ಕೊಂಡು ಹೋಗುತ್ತಲ್ವಾ, ಆಗಕ್ಕೂ ಕೂಡ ನಿಮ್ಗೊಂದು ಬ್ಯಾಲೆನ್ಸ್ ನೀವು ಕಲಿತೀರಿ. ಆದರೆ ಮಳೆಗಾಲಕ್ಕೂ ನೀವೇ ಹೋಗ್ತೀರಿ, ಏನು ಮನೆಯಲ್ಲಿ ಏನು ಹೆದರಲ್ಲ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ವಿಶೇಷಗಳನ್ನು ತೋರಿಸ್ತೀನಿ. ನಮಸ್ಕಾರ.